ದಯವಿಟ್ಟು ಬರೋಕ್ಕೆ ಹೋಗ್ಬಿಡ್ರಪ್ಪ. ಕಾಲಿಗೆ ಬಿದ್ದುಬಿಡ್ತೀನಿ ಬೇಕಾರೆ ನಿಮಗೆ. ಅಲ್ಲೊಂದು ಪಾಯಿಂಟಲ್ಲಿ ಗಾಡಿ ಸಿಗಾಕಂತ ಗುರು, ಒಂದು ಸೈಡ್ ಗುಂಡಿ ಐತಿ, ಕಾಲಿಡಕ್ಕೆ ಭಯ ಆಗೈತೆ. ಹೆಂಗೆ ಹತ್ಕೊಂಡು ಬಂತೇನ ಸ್ನೇಹಿತರೆ. ನೀವು ಇಲ್ಲಿ ನೋಡ್ಬೋದು ಎದುರುಗಡೆ ಫುಲ್ಲು ಇಲ್ಲಿ ನೋಡಿ, ತುಂಬ ದೊಡ್ಡ ದೊಡ್ಡ ಬೋಟ್ರಸ್ ಕಲ್ಲುಗಳೆಲ್ಲ ಇದಾವೆ ಇಲ್ಲಿ. ಆ್ಯಕ್ಚುಲಿ ಇದು ಸ್ವಲ್ಪ ಎಕ್ಸ್ಟ್ರೀಮ್ ಲೆವೆಲಲ್ಲಿದೆ. ಎಂತ ಮಾಡೋದು ಗೊತ್ತಾಗ್ತಾಯಿಲ್ಲ. ಇಲ್ಲೆಲ್ಲೋ ಬಂದು ಗಾಡಿ ಸಿಗಾಕ್ಸ್ಕೊಂಡಲ್ಲ ಗುರು. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಗುಂಡಿಯಾಗಿ ಸಿಗ್ಗಾಕೊಂಡು ಹೆಂಗೆ ಒದ್ದಾಡ್ಬಿಡ್ತು ಅಂದರೆ ಸರಿ, ನಿಜವಾಗ್ಲೂ ಹೇಳ್ತೀನಿ ಭಯ ಆಗೋಯ್ತು ಅಂದ್ಕೊಳ್ಳಿ ಒಂದು ಪಾಯಿಂಟಲ್ಲಿ. ಯಾಕಂದರೆ ಯಾರೂ ಇಲ್ಲ ಹೆಲ್ಪ್ ಮಾಡೋಕ್ಕೆ ಈ ರೋಡಲ್ಲಿ. ಒಬ್ಬನೇ ಸೋಲೋ ಬಂದರೆ ಇದೇ ಗೋಳು ಗುರು, ಯಾವಾಗಲೂ ಇದೆ ಹಿಂಗೆ ಅನ್ಸ್ಬಿಡತ್ತೆ ನೋಡಿ. ನೋಡಿ ಇಲ್ಲಿ ಯಾರು ಕಲ್ಲು ಹಾಕಿದ್ದಾರೆ ಸ್ವಲ್ಪ ದಾಟ್ಕೊಂಡು ಹೋಗ್ಲಿಕ್ಕೆ. ಆದರೆ ಹಿಂಗೆ ಇಳ್ದು ಹಿಂಗೆ ಹತ್ಬೇಕು ಗಾಡಿ. ಇಲ್ಲೆಲ್ಲರೂ ಒಂದು ಸ್ವಲ್ಪ ಕಾಲು ಸ್ಲಿಪ್ ಆಯಿತು ಇಲ್ಲ ಗಾಡಿ ಸ್ಲಿಪ್ ಆಯಿತು ಅಂದರೆ ಗುಂಡಿ ಒಳಗಿರ್ತೀನಿ, ಕೈಕಾಲು ಮುರ್ಕೊಳ್ಳೋದೆ. ಯಾಕೋ ನನಗೆ ಇಲ್ಲೆಲ್ಲ ಈ ಜಾಗ ನೋಡಿಬಿಟ್ರೆ ಏನು ಅನಿಸ್ತಾಯಿದೆ ಅಂದರೆ ತುಂಬ ಟೆನ್ಷನ್ ಆಗ್ತೈತೆ. ವಾಪಸ್ ಹೋಗೋದೇ ಬೇಡ, ಹತ್ಸೋಣ ಅನಿಸ್ತಾಯಿದೆ. ಜೈ ಬಜರಂಗಬಲಿ, ಜೈ ಶ್ರೀರಾಮ್. ಚರ್ರಿ ಇವತ್ತು ತೋರಿಸ್ತಾ ನಿನ್ನ ಆಟ ಮಗನೇ, ತೋರ್ಸ. ಅಯ್ಯಪ್ಪ ನಿಲ್ಲಕ್ಕೂ ಜಾಗಿಲ್ಲಲ್ಲ ಗುರು, ಜಾರ್ತೈತೆ. ಮುಂದೆ ಹೇಗಿದೆಯೋ ದಾರಿ ಗೊತ್ತಿಲ್ಲ, ಆದರೆ ಇಲ್ಲಿ ಸ್ವಲ್ಪ ಧೈರ್ಯ ಮನ್ಸು ಮಾಡಿ ದಾಟ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಮಾಡೋಣ ಅಂದ್ಕೊಂಡಿದ್ದೀನಿ. ಮುಂದೆ ಇದೇ ಕಂಡೀಷನ್ ಇತ್ತು ಅಂದರೆ ತುಂಬ ಕಷ್ಟ ಆಗುತ್ತೆ. ದೇವ್ರ ದಯದಿಂದ ಇಲ್ಲಷ್ಟೇ ಜಾಗ ಹೆಂಗಿರ್ಲಪ್ಪ. ಪಕ್ಕ ತಗ್ಲಾಕೊಂಡೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು ಹೆಂಗಿದೆ ಅನ್ನೋದು ಪ್ಲೇಸು. ದೇವ್ರನ್ನೇ ಹೇಳ್ತೀನಿ, ಬರೋಕ್ಕೆ ಹೋಗ್ಬಿಟ್ರೆ ಗುರು. ಇನ್ನೊಂದು ತಿಂಗಳು ರೋಡ್ ಏನೋ ರೆಡಿ ಆಗುತ್ತೆ, ಇನ್ನೊಂದು ತಿಂಗಳಲ್ಲಿ. ಅಲ್ಲಿ ದಯವಿಟ್ಟು ಬರೋಕ್ಕೆ ಹೋಗ್ಬಿಟ್ರಪ್ಪ. ಕಾಲಿಗೆ ಬಿದ್ದುಬಿಡ್ತೀನಿ ಬೇಕಾರೆ ನಿಮಗೆ. ಅಲ್ಲೊಂದು ಪಾಯಿಂಟಲ್ಲಿ ಗಾಡಿ ಸಿಗಾಕಂತ ಗುರು, ಒಂದು ಸೈಡ್ ಗುಂಡಿ ಐತಿ, ಕಾಲಿಡಕ್ಕೆ ಭಯ ಆಗೈತೆ. ಹೆಂಗೆ ಹತ್ಕೊಂಡು ಬಂತೇನ ನೀವು ನಂಬಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಶೂವಲ್ಲಿ ಒಂದು ಮಣ್ಣು ಗುಡ್ಡೆ ಇತ್ತು, ಅದ್ರ ಮೇಲೆ ಕಲ್ಲಿತ್ತು. ಒದ್ದು ಅದನ್ನ ಗುಂಡಿಗೆ ಹಾಗೆ ಕಾಲಲ್ಲಿ ಗಾಡಿ ಮೇಲೆ ನಿಂತ್ಕೊಂಡೆ ತೆಗಿದ್ದೀನಿ ಅಂದ್ಕೊಳ್ಳಿ. ಬೆರಳೆಲ್ಲ ಇನ್ನೂ ಜುಮ್ ಅಂತ ಇದ್ದಾವೆ. ಇದು ಸರಿ, ಯು ಆರ್ ದ ಬೆಸ್ಟ್ ಅಮ್ಮ. ನಿಜವಾಗ್ಲೂ ಖುಷಿಯಾಗೋಯ್ತು ಕಣ. ಅಲ್ಲೆಲ್ಲೂ ಕೈ ಕೊಡದೆ ಹತ್ಬಿಟ್ಟಲ್ಲ. ಆಲ್ಮೋಸ್ಟ್ ದಬಾಕೊಂಡೆ ಅನ್ನೋ ಭಯ ಆಗ್ಬಿಟ್ಟಿತ್ತು ಒಂದು ರೇಂಜಿಗೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಎದುರುಗಡೆ
ಫುಲ್ಲು ಇಲ್ಲಿ ನೋಡಿ, ತುಂಬ ದೊಡ್ಡ ದೊಡ್ಡ ಬೋಟ್ರಸ್ ಕಲ್ಲುಗಳೆಲ್ಲ ಇದಾವೆ ಇಲ್ಲಿ. ಆ್ಯಕ್ಚುಲಿ ಇದು ಸ್ವಲ್ಪ ಎಕ್ಸ್ಟ್ರೀಮ್ ಲೆವೆಲಲ್ಲಿದೆ. ಎಂತ ಮಾಡೋದು ಗೊತ್ತಾಗ್ತಾಯಿಲ್ಲ. ಇಲ್ಲೆಲ್ಲೋ ಬಂದು ಗಾಡಿ ಸಿಗಾಕ್ಸ್ಕೊಂಡಲ್ಲ ಗುರು, ಗಾಡಿ ನಿಲ್ಸೋಕ್ಕೂ ಜಾಗ ಇಲ್ಲ. ಇದಕ್ಕೆ ಹೆಂಗೆ ಹೋಗೋದಪ್ಪ, ನೋಡೋಣ ತಡೀರಿ. ಸ್ವಲ್ಪ ಏನಾದ್ರು ಜಾಗ ಗೀಗ ರೆಡಿ ಮಾಡಿಕೊಂಡು, ಹಾಂ ಅಲ್ವಾ. ಒಂದು ನಿಮಿಷ ಬಂದೆ. ಸ್ನೇಹಿತರೆ ನೋಡಿದ್ರಲ್ಲ, ಒಂದು 20 ನಿಮಿಷ ಕೂತ್ಕೊಂಡಲ್ಲ ಅಲ್ಲಿ ಓಡಾಡಿ ಫುಲ್ಲು ಗುಂಡಿ ಎಲ್ಲ ಮುಚ್ಚಿ ಕಲ್ಲು ಎತ್ತಾಕಿ ಲೆವೆಲ್ ಮಾಡಿಕೊಂಡು ಏನೋ ಸ್ವಲ್ಪ ಜಾಗ ಮಾಡ್ಕೊಂಡಿದ್ದೀನಿ ಹೋಗೋಣ ಅಂಥೇಳಿ. ನೋಡ್ಬೇಕು, ಟ್ರೈ ಮಾಡ್ತೀನಿ ಮೇಲೆ ಹಚ್ಚೋಕ್ಕೆ. ಇದೊಂದು ಮೇ ಬಿ ಇದನ್ನ ಹಚ್ಚಿದ್ರೆ ಮೇ ಬಿ ಮೇಲೆಲ್ಲ ಸ್ವಲ್ಪ ಗುಡ್ಡ ಕಡಿಮೆ ಇದೆ. ಇಲ್ಲೇ ಇದ್ದಿದ್ದು ಸ್ವಲ್ಪ ಹೈಟು. ಮೇ ಬಿ ಮುಂದೆ ಹೋದರೆ ಸ್ವಲ್ಪ ಇಷ್ಟೆಲ್ಲ ಇಲ್ಲ ಅಂದ್ಕೊತೀನಿ. ನೋಡೋಣ, ಅಟ್ಲೀಸ್ಟ್ ಇದನ್ನಾರು ಹಚ್ಚೋಣ. ಮುಂದೆ ಹೆಂಗಿದೆ ಮುಂದೆ ನೋಡ್ಕೊಳ್ಳೋಣ ಆಮೇಲೆ. ಬನ್ನಿ. ಯಪ್ಪ, ಗಾಡಿ ಕಾಲು ಇಡೋಕ್ಕೂ ಆಗ್ತಿಲ್ಲ ಅಂದ್ಕೊಳ್ಳಿ ಸ್ನೇಹಿತರೆ. ಎಲ್ಲೆಲ್ಲಿ ಹೋಗಿ ದಬಾಕೊಳ್ಳೋದು ಏನು. ಜೈ ಬಜರಂಬಲಿ. ಇಲ್ಲೇ ಹಿಡ್ಕೊಳ್ತಾ ಇದ್ದಲ್ಲಪ್ಪ, ಮುಂದಿನ ಹೆಂಗೆ ಕತೆ. ಈ ಕಲ್ಲು ಮೇಲೆ ನಿಂತತೆ. ಹಾಕ್ಕೊಂಡೆ. ದೇವ್ರೆ, ಸರಿ ಸ್ಲಿಪ್ ಆಯ್ತು ಗುರು. ಏನೋ ಸಿಗಾಕೊಳ್ತು. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಗುಂಡಿಯಾಗಿ ಸಿಕ್ಕಾಕೊಂಡು ಹೆಂಗೆ ಒದ್ದಾಡ್ಬಿಡ್ತು ಅಂದರೆ ಸರಿ, ನಿಜವಾಗ್ಲೂ ಹೇಳ್ತೀನಿ ಭಯ ಆಗೋಯ್ತು ಅಂದ್ಕೊಳ್ಳಿ ಒಂದು ಪಾಯಿಂಟಲ್ಲಿ. ಯಾಕಂದರೆ ಯಾರೂ ಇಲ್ಲ ಹೆಲ್ಪ್ ಮಾಡೋಕ್ಕೆ ಈ ರೋಡಲ್ಲಿ. ಒಬ್ಬನೇ ಸೋಲೋ ಬಂದರೆ ಇದೇ ಗೋಳು ಗುರು, ಯಾವಾಗಲೂ ಇದೆ ಹಿಂಗೆ ಅನ್ಸ್ಬಿಡತ್ತೆ ನೋಡಿ. ಹಾಂ, ಇಂಥ ಡಿಫಿಕಲ್ಟ್ ಪಾತಲ್ಲಿ ಈ ಕಡೆ ನೋಡಿ ಎಷ್ಟು ದೊಡ್ಡ ಗುಂಡಿ ಇದೆ, ಬಾವಿ ಇದ್ದಂಗೆ ಐತಪ್ಪ. ಹೆಂಗೆಂಗೋ ಮಾಡಿ ಹೋದೆ ಅಂದ್ಕೊಳ್ಳಿ. ಒಂದು ಪಾಯಿಂಟಲ್ಲಿ ಕಣ್ಣಲ್ಲೆಲ್ಲ ನೀರು ಬಂದಂಗೆ ಅನ್ಸ್ಬಿಡ್ತು ಅಂದ್ಕೊಳ್ಳಿ. ದೇವರೇ, ಯಾಕಾದರೂ ಬಂದುಬಿಟ್ನೇನೋ ಅನ್ಸ್ಬಿಡ್ತು ಒಂದ್ಸಲಿ. ಅದು ಎಲ್ಲಿ ಗೊತ್ತಾ ಅನಿಸಿದ್ದು, ಇಲ್ಲಿ ಸಿಗಾಕೋಬಿಟ್ಟಿದೆ. ಇದು ಆ್ಯಕ್ಚುಲಿ ಇವಾಗ ಹತ್ತಬೇಕಾದ್ರೆ ಇನ್ನೂ ಸ್ವಲ್ಪ ಮಣ್ಣೆಲ್ಲ ಮುಚ್ಕೊಬಿಡ್ತು, ಫುಲ್ ಗುಂಡಿ ಆದಂಗೆ ಆಗ್ಬಿಟ್ಟಿತ್ತು. ಸ್ಟ್ಯಾಂಡ್ ಬಂದು ಆ ಕಲ್ಲು ದುಡ್ಡು ಕಲ್ಲಿದೆಯಲ್ಲ ಸಿಗಾಕೊಂಡಿತ್ತು ಎಲ್ಲ. ಮತ್ತೆ ಜಾಕೆಟ್ ಗಿಕೆಟ್ ಎಲ್ಲ ತೆಗೆದು ಹೋಗಿದೆ. ಆ್ಯಕ್ಚುಲಿ ನಾವು ಅವಾಗಲೇ ಹೆಲ್ಮೆಟ್ ಹಾಕ್ಕೊಂಡು ಹಚ್ಚೋಕ್ಕಾಗಲಿಲ್ಲ, ನನಗೆ ತಲೆಯೆಲ್ಲ ಗಿರ್ರನ್ನ ಸ್ಟಾರ್ಟ್ ಆಗ್ಬಿಡ್ತಾ. ಏನೋ ಅದು ಫುಲ್ಲು ಹೆಡ್ ವೈಟ್ ಅನಿಸ್ಬಿಡ್ತು.
ಅದಕ್ಕೆ ಹೆಲ್ಮೆಟ್ ತೆಗೆದಿಟ್ಟು ಹಂಗೆ ಹಿಂಗೆ ಮಾಡಿ ಹಚ್ಕೊ ಬಂದೆ ಇಲ್ಲಿ ತನಕ. ಇಳಿಸೋಬೇಕಾದ್ರೆ ಇದೆ ಗುರು ಕತೆ. ಇದು ನೋಡಿ ಎಲ್ಲ ಕಲ್ಲೆಲ್ಲ ಹತ್ತತ್ರ ಇಟ್ಟು ಸ್ಲಿಪ್ಪಾಗಿ ದೂರ ದೂರ ಬಿದ್ದಿದ್ದಾವೆ. ಮತ್ತೊಂದು ಸಲ ಜೋಡಿಸ್ಬೇಕಂತ ಇಳಿಸಬೇಕಾದ್ರೆ. ಮೇಲೆ ಹೊರಡೋಣ. 22% ಇದೆ ಬ್ಯಾಟ್ರಿ. ಚೇಂಜ್ ಮಾಡ್ಕೊಳ್ಳೋದು ಒಳ್ಳೇದಿತ್ತು ಅಂತ. ಇಲ್ಲೆಲ್ಲೋ ಮತ್ತೆ ಮುಂದೆ ಅದೇ ಥರ ಇದೆ ದಾರಿ ಕಾಣಿಸ್ತಾ ಇದೆ. ಓ ಏನು ಗುರು ಗಾಡಿ ಇಷ್ಟು ಬೆಂಡೋಗ್ಬಿಡ್ತಾವ ಬಿಡಲ್ಲ ಅಂದ್ಕೊಂಡಿದ್ದೀನಿ. ಚರ್ಯ ಏನು ಗುರು ಮತ್ತೆ ಅದೇ ತೊಂದರೆ. ಥೂ ಬಾಯಿಗೆ ಹಂಗೆ ಬರ್ತಾಯಿಲ್ಲ ಅಂದ್ಕೊಳ್ಳಿ. ಇದಾಗದೇ ಇಲ್ಲ ಗುರು. ಇಲ್ಲ ಕಷ್ಟ ಇದೆ. ಯಾಕಂದರೆ ಈ ಅಡ್ಡಡ್ಡೆ ದೊಡ್ಡ ದೊಡ್ಡ ಗುಂಡಿ ಬಿದ್ದುಬಿಟ್ಟಿದೆ. ಪೂರ್ತಿ ದಾರಿನೇ, ಒಂದು ಎಡ್ಜು ಕೂಡ ಗ್ಯಾಪ್ ಇಲ್ಲ. ತೋರಿಸ್ತೀನಿ ಬನ್ನಿ. ಮತ್ತು ಸುಮ್ಮನೆ ಹೋದ ಅಂದ್ಕೋಬೇಡಿ, ತೋರಿಸ್ತೀನಿ. ಇದು ಇಲ್ಲೆಲ್ಲಿ ಇಲ್ಲಿ ತನಕ ದಾರಿ ಇದೆ. ಇಬ್ಬರಾದ್ರೆ ಏನಾರು ಮಾಡ್ಬೋದು ಗುರು. ಇದೆ ಇಲ್ಲಿ ಪೂರ್ತಿ ಗುಂಡಿ ಬಿದ್ದಿದೆ. ಇದಿಷ್ಟು ಗುಂಡಿನೇ ಆಗಲ್ಲ. ಇದನ್ನು ತುಂಬಿ ಇವನ್ನೆಲ್ಲ ತುಂಬೋದು ಅಸಾಧ್ಯವಾದ ಕೆಲಸ ಗುರು. ಈ ಬಂಡೆ ಒಂದಲ್ಲ ಒಂದು ದಿನ ಬೀಳತ್ತೆ ನೋಡಿ. ಎಡ್ಜಲ್ಲಿ ಮಣ್ಣು ಮೇಲೆ ಕುತ್ಕೊಂಡೈತೆ. ಸಾರಿ ಗಾಯ್ಸ್. ಈಗ ಹಚ್ಚೋದು ಹೆಂಗೋ ಹಚ್ಬಿಟ್ಟೆ. ಇಳಿಸೋದು ಅದಕ್ಕಿಂತ ಕೆಟ್ಟು ಟಫ್ ಅಂದ್ಕೊಳ್ಳಿ. ಜರಿತಾ ಇರುತ್ತೆ. ಒಂದು ಕಡೆ ಇಲ್ಲಿಂದ ಉರಿತಾ ಇದೆ. ನನ್ನ ಮೇಲೆ ನನಗೆ ಬೇಜಾರಾಗ್ತಾ ಇದೆ. ಒಂದು ಕಡೆ ಸಿಟ್ಟು ಬರ್ತಾ ಇದೆ, ಖುಷಿ ಆಗ್ತಾ ಇದೆ. ಎಲ್ಲದೂ ಒಂದು ಕಡೆ ಹಾಗೆ ತಲೆಯೆಲ್ಲ ಬಿಸಿ ಆಗ್ತಾಯಿದೆ ಅಂದ್ಕೊಳ್ಳಿ. ಕಿವಿಯೆಲ್ಲ ಚುರ್ರು ಅಂತ ಇದ್ದಾವೆ. ಇಲ್ಲೆಲ್ಲಿ ಗಾಡಿ ತಿರ್ಗಿಸ್ಲಪ್ಪ ಲೌಡ್ ಥರ ತಂದ್ಕೊಂಡೆ. ಪಕ್ಕದ ಗುಡ್ಡ ನೋಡಿದರೆ ಗೊತ್ತಾಗುತ್ತೆ. ನಾನು ಆಲ್ಮೋಸ್ಟ್ ಮೋರ್ ದೆನ್ 50% ಮೇಲೆ ಬಂದಿದ್ದೀನಿ. ಒಂದು 70% ಅಂತೂ ಬಂದಿದ್ದೀನಿ ಅಂದ್ಕೊತೀನಿ. ಬಟ್ ಈ ಥರ ಸಣ್ಣ ಸಣ್ಣದು ಏನಾದ್ರು ಒಂದು ಸೈಡ್ ಹಳ್ಳ ಇದ್ದಿದ್ರೆ ನಾನು ನಿಜವಾಗ್ಲೂ ಕಲ್ಲು ಎತ್ತಕ್ಕೆ ತುಂಬ್ಕೊಂಡು ಹೋಗ್ತಿದ್ದೆ. ಪೂರ್ತಿ ಇದೆ ಗುರು, ಆಗಲ್ಲ ನಿಜವಾಗ್ಲೂ. ಒಬ್ಬನ ಕೈಗೆ ಆಗಲ್ಲ. ಇವಾಗೇ ಆಲ್ರೆಡಿ ಕೈಯೆಲ್ಲ ಸ್ವಲ್ಪ ಪೇನ್ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂದ್ಕೊಳ್ಳಿ. ಅದರಲ್ಲಿ ಒಂದೆರಡು ಕಡೆ ಕಾಲ್ಗೀಲಿಗೆಲ್ಲ ಕೆಳಗಡೆ ಟಚ್ ಆಯಿತು, ನೋವು ಬರ್ತಾಯಿದೆ ಅಂದ್ಕೊಳ್ಳಿ. ಓಕೆ ಅಣ್ಣ, ಥ್ಯಾಂಕ್ ಯು ಸರ್. ಸರ್ ಥ್ಯಾಂಕ್ ಯು, ತುಂಬ ಹೆಲ್ಪ್ ಆಯಿತು. ದೇವ್ರು ಗುರು, ನಿಜವಾಗ್ಲೂ ದೇವ್ರು ಬಂದಂಗೆ ಬಂದ್ಬಿಟ್ರು ಅಂದ್ಕೊಳ್ಳಿ. ನಾನು ನಿಜವಾಗ್ಲೂ ಹೇಳ್ಬೇಕು ಅಂದರೆ, ಮನಸ್ಸು ಪೂರ್ತಿಯಾಗಿ ಹೇಳಬೇಕು ಅಂದರೆ, ಆ ಪಾಯಿಂಟಲ್ಲಿ ನನಗೆ ನಿಜವಾಗ್ಲೂ ಮೇಲ್ಗಡೆಯಿಂದ ಬಂದಿದ್ದಕ್ಕಿಂತ ಇಲ್ಲಿ ತುಂಬ ಹೆದರ್ಕೊಂಡು ಹೋಗಿದ್ದೆ. ಏನು ಕತೆ ಅಂಥೇಳಿ. ಅಲ್ಲಿ ಕಾಣ್ತಾ ಇರೋ ನಂದಿ ಅಲ್ಲೇ ತಾನೇ ದೇವಸ್ಥಾನ? ಹಾಂ, ಇಲ್ಲ ಇಲ್ಲಿ ತನಕ ಹೋದೆ. ಹಿಂಗೆ ರೋಡಲ್ಲಿ ಹೋದೆ. ಅಲ್ಲಿ ತನಕೆಲ್ಲ ಹೋದೆ. ಒಂದು ಹೆಚ್ಚು ಕಡಿಮೆ ಒಂದು 50%, ಅರ್ಧಕ್ಕಿಂತ ಜಾಸ್ತಿ ಹೋದೆ ಮುಂದೆ. ಅಲ್ಲಿ ದೊಡ್ಡದಾಗಿ ಹಿಂಗೆ ಉದ್ದ ಗುಂಡಿ ಬಿದ್ದಿದ್ರೆ ಹೋಗ್ಬಿಡ್ತಿದ್ದೆ. ಹಿಂಗೆ ಅಗ್ಲ ಬಿದ್ದುಬಿಟ್ಟೈತೆ ರೋಡಿಗೆ. ಇನ್ನೊಂದು ವಾರ ಬಿಟ್ಟು ಬನ್ನಿ. ಹಾಂ, ಇನ್ನೊಂದು ವಾರಕ್ಕೆ ರೆಡಿ ಆಯ್ತಿದ್ರಾ? ಹಾಂ, ಆರಾಮಾಗಿ ಹೋಗ್ಬೋದು. ಗದ್ಗೆಗೆ ಔಟೈತದ ಗಾಡಿ ಇವು. ಹಾಂ ಹಾಂ, ಸುಮಾರು ಗಾಡಿ ಹಾಂ ಆಯ್ತಾ ಇದಲ್ಲ. ಹಾಂ, ಈಗ ಸುಮಾರು ಇಲ್ಲಿ ಕೆಳಗಿದ್ರು ಪಟ್ಟಂತ ಮೇಲೆ ಬಂದ್ಬಿಟ್ಟಾರಲ್ಲಿ ಮಾಡ್ಕೊಂತ. ಹಾಂ, 3 ದಿವಸ ರೆಡಿ ಆಗ್ತಿದ್ರೆ ಹಾಂ ಹೋಗೋದಿದ್ರೆ ಬನ್ನಿ. ಹಾಂ, ಅಂತೂ ನಿಮ್ಮ ಗಾಡಿ ಎಲ್ಲ ಆರಾಮಾಗಿ ಹೋಗೋದಲ್ಲ. ಹಾಂ, ಎಲ್ಲ ಗಾಡಿ ಇಂಥ ಗಾಡಿ ಎಲ್ಲ ಹೊಡೈತವೆ. ಹಾಂ, ಈ ಗಾಡಿ ಎಲ್ಲ ಹೋಯ್ತವೆ. ಸರಿ ಯಜಮಾನ್ರೆ, ಬರ್ತೀನಿ. ಸ್ನೇಹಿತರೆ, ಫೈನಲಿ ಹೊರಗಡೆ ಎಂಟ್ರಿಗೆ ಬಂದಾಯಿತು.
ಇಲ್ಲಿಂದ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ ನೋಡಿ, ಪ್ರೆಸ್ ಮಾಡಿ, ಮಿಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೇ ಸ್ವಲ್ಪ ಸಾಧ್ಯವಾದರೆ ಒಂದು ಶೇರ್ ಹಾಕಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಧನ್ಯವಾದಗಳು ಸ್ನೇಹಿತರೆ. ಥ್ಯಾಂಕ್ ಯು.